ಓಕೆ, ನನ್ನ ಹೆಸರು ಆಶಾ ವಿವೇಕ್ ಅಂತ. ನಾನು ಆಯಿಲ್ ಪೇಂಟಿಂಗ್ ಆರ್ಟಿಸ್ಟ್. ನಾನು ಸುಮಾರು 15 ವರ್ಷದಿಂದ ಆಯಿಲ್ ಪೇಂಟಿಂಗಲ್ಲೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಂದು ನೇಚರ್ ಬೇಸ್ಡ್, ಎಲ್ಲ ನನ್ನ ಚಿತ್ರಗಳು ಆದಷ್ಟು ನೇಚರ್ ಬೇಸ್ಡಾಗಿ ಇಟ್ಕೋತೀನಿ. ಯಾಕಂದರೆ ಇವತ್ತಿಗೆ ನನಗೇನು ಅನಿಸುತ್ತೆ ಅಂದರೆ ನೇಚರ್ ಅನ್ನೋದು ತುಂಬ ಕಡಿಮೆ ಆಗ್ತಿದೆ. ಸೊ ನನ್ನ ಒಂದು ಚಿತ್ರದ ಮೂಲಕ ಅವರು ಮನೆಗೆ ನೇಚರನ್ನು ತೊಗೊಂಡು ಬರೋ ಪ್ರಯತ್ನ ನಾನು ಮಾಡ್ತೀನಿ. ಇದು ನನ್ನ 3ನೇ ಸೋಲೋ ಶೋ. ಮತ್ತು ಸುಮಾರು ಹಲವಾರು ಗ್ರೂಪ್ ಶೋಸ್ ಮಾಡಿದ್ದೀನಿ ನಾನು. ಎಲ್ಲದೂ ನೇಚರ್ ಬೇಸ್ ಮೇಲೇ ಮಾಡಿರೋದು. ಇದರ ಹಿಂದಿನ ಶೋ ನಾನು ಮಾಡಿರೋದು ಇಟ್ ವಾಸ್ ಬೆಳಕು ಅಂತ ಮಾಡಿದ್ದೆ, ಇದೇ ಚಿತ್ರಕಲಾ ಪರಿಷತ್ತಲ್ಲೇ ಮಾಡಿರೋದು. ಅದೂ ಕಂಪ್ಲೀಟ್ ಲೈಟಿಂಗ್ ಆ್ಯಂಡ್ ನೇಚರ್ ಬೇಸ್ಡಾಗೆ ಇತ್ತು. ಈ ಸತಿ ಇಟ್ ಇಸ್ ಕಾಲ್ಡ್ ಬ್ಲೆಂಡ್ ಆಫ್ ನೇಚರ್. ಈ ಬ್ಲೆಂಡ್ ಆಫ್ ನೇಚರ್ ಅನ್ನೋದ್ರಲ್ಲಿ ಏನು ಅಂದರೆ, ಈ ಸತಿ ನಾನು ಸ್ವಲ್ಪ ನೇಚರ್ ಪ್ಲಸ್ ಸಿಟಿಸ್ಕೇಪು ಮಾಡಿದ್ದೀನಿ. ಬೇರೆ ಅವರ ಟ್ರಾವೆಲ್ ಅವರ ಮೆಮರೀಸ್ನ ನಾನು ಅದನ್ನು ಚಿತ್ರದಲ್ಲಿ ಬಿಡಿಸಿದ್ದೀನಿ ನಾನು ಈ ಸತಿ. ಸೊ ಇಲ್ಲಿ ನಂದು ಚಿತ್ರಕಲಾ ಪರಿಷತ್ತಲ್ಲಿ ಗ್ಯಾಲರಿ 1ನಲ್ಲಿ 3 ದಿವಸ 8, 9, 10 ಇರುತ್ತೆ ಶೋ. ಬೆಳಗ್ಗೆ 10:30 7:30 ಇರುತ್ತೆ. ಓವರಾಲ್ ಅದೇ ಹೇಳ್ತಿರೋದು, ಕೆಲವು ಪಿಕ್ಚರ್ಸ್ನ ನಾನು ಪೇಂಟ್ ಮಾಡೋದು ಕೆಲವು ಕಾನ್ಸೆಪ್ಷುವಲ್ ವೈಸ್ ಇದೆ. ಈಗ ನನ್ನ ಹಿಂದೆ ಇರೋ 2 ಪಿಕ್ಚರ್ ನೋಡಿದ್ರೆ, ಒಂದರಲ್ಲಿ ಫುಲ್ ಗ್ರೀನ್ ಲೀಫ್ ಇದೆ, ಇದರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ತೋರಿಸಿದ್ದೀನಿ, ಮತ್ತು 1-2 ಕಲರಿಂದು ತೋರಿಸಿದ್ದೀನಿ. ಇದರಲ್ಲಿ ಏನು ಅಂದರೆ, ಈಗ ನಾನು ಈ ಪಿಕ್ಚರ್ನ ಮಾಡಿರೋದು ಪ್ಯಾಂಡಮಿಕ್ ಟೈಮಲ್ಲಿ. ಪ್ಯಾಂಡಮಿಕ್ ಮುಂಚೆ ನಮ್ಮ ಜೀವನ ಈ ರೀತಿ ಇತ್ತು. ಪ್ಯಾಂಡಮಿಕ್ ಬಂದಮೇಲೆ ನಾವೆಲ್ಲದನ್ನು ಕಳ್ಕೊಂಡ್ಬಿಟ್ವಿ, ತುಂಬ ಜನ ಎಲ್ಲದನ್ನು ಕಳ್ಕೊಂಡ್ವಿ ಅಂತ ಒಂದು ದುಃಖದಲ್ಲಿದ್ದಾಗ ನಾನು ಆ ಹೊಸ ಚಿಗುರನ್ನ ಅದರಲ್ಲಿ ತೋರಿಸಿದ್ದೀನಿ, ಹಸಿರು. ಸೊ ಏನೇ ಆದರೂ ನಾವು ಲೈಫಲ್ಲಿ ಮುಂದೆ ಹೋಗ್ಬೋದು, ಒಂದು ಹೋಪ್ ಬೇಸಿಕ್ಲಿ ಅನ್ನೋದನ್ನು ಡೆಪಿಕ್ಟ್ ಮಾಡಿದ್ದೀನಿ ಕೆಲವುದು. ಮತ್ತು ಇನ್ನೂ 1-2 ಪಿಕ್ಚರ್ ಇದೆ, ಬ್ಯಾಲೆನ್ಸ್ ಆಫ್ ಮೈಂಡ್ ಅಂತ. ಅದರಲ್ಲಿ ನಾನು ಸನ್ ಆ್ಯಂಡ್ ಮೂನ್ ಎರಡೂ ಒಟ್ಟಿಗೆ ತೋರಿಸಿದ್ದೀನಿ. ಅಂದರೆ ನಿಮ್ಮಲ್ಲಿರೋ ಒಂದು ಕೋಪ ಆಗಲಿ, ನಿಮ್ಮಲ್ಲಿರೋ ಒಂದು ಶಾಂತ ಸ್ವಭಾವ ಎರಡೂ ಇರುತ್ತೆ. ಸೊ ಆ ಬ್ಯಾಲೆನ್ಸ್ ಆಫ್ ಮೈಂಡನ್ನು ಡೆಪಿಕ್ಟ್ ಮಾಡಿದ್ದೀನಿ. ಅದಲ್ದಿರ ನಾನು ತುಂಬ ಜನ ಟ್ರಾವೆಲ್ ಮಾಡಿ ಅವರ ಒಂದು ಮೆಮರೀಸ್ನ ನನ್ನ ಜೊತೆಗೆ ಶೇರ್ ಮಾಡ್ತಾರೆ. ಅದನ್ನು ನಾನು ಐ ಟ್ರೈ ಟು ಪುಟ್ ದೆಮ್ ಆನ್ ಇದು ಕ್ಯಾನ್ವಾಸ್ ಮೇಲೆ ಹಾಕಿ ಪೇಂಟ್ ಮಾಡ್ತೀನಿ. ಸೊ ಅವರಿಗೂ ಒಂದು ಖುಷಿ, ನನಗೂ ಒಂದು ಖುಷಿ. ಪ್ಲಸ್ ನನ್ನ ಎಲ್ಲ ಪೇಂಟಿಂಗಲ್ಲಿ ನಾನು ಪ್ರಯತ್ನ ಪಡೋದೇನು ಅಂದರೆ, ಆದಷ್ಟು ಡೀಟೇಲ್ ಕೊಡ್ತೀನಿ. ಸಣ್ಣದಾಗಲಿ ದೊಡ್ಡದಾಗಲಿ ಐ ಟ್ರೈ ಟು ಗಿವ್ ಅ ಲಾಟ್ ಆಫ್ ಡೀಟೇಲ್. ಅದರಿಂದ ನಂಗೆ ತುಂಬ ಖುಷಿ ಸಿಗುತ್ತೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಅವಾಗೂ ತುಂಬ ಚೆನ್ನಾಗಿರುತ್ತೆ. ನನಗೇನು ಅನಿಸುತ್ತೆ ಅಂದರೆ, ಜನಕ್ಕೆ ಕಂಟೆಂಪ್ರರಿ ಆಗಲಿ ಬೇರೆ ಮಾಡರ್ನ್ ಆರ್ಟ್ ಆಗಲಿ ಇಷ್ಟ ಆಗುತ್ತೆ. ಬಟ್ ಬಂದು ಒಂದು ನೇಚರ್ ಸಬ್ಜೆಕ್ಟ್ ನೋಡಿ ಕೂಡಲೇ ಅವ್ರ ಮುಖದಲ್ಲಿ ಕಾಣೋ ಆನಂದ ನನಗೆ ತುಂಬ ಖುಷಿ ಕೊಡುತ್ತೆ. ಅದು ನಾನು ತುಂಬ ಜನದಲ್ಲಿ ಅಬ್ಸರ್ವ್ ಮಾಡಿದ್ದೆ. ನಾನು ಇಷ್ಟು ವರ್ಷದಿಂದ ನಾನು ನೇಚರೇ ಮಾಡೋದ್ರಿಂದ ನನಗೆ ಅದು ಗೊತ್ತಾಗುತ್ತೆ, ಅವ್ರು ಏನು ಮಿಸ್ ಮಾಡ್ತಾ ಇದ್ದಾರೆ ಅದನ್ನು ನನ್ನ ಪೇಂಟಿಂಗಲ್ಲಿ ಕಾಣ್ತಾರೆ. ನಾನು ಪ್ರತಿ ಪೇಂಟಿಂಗಲ್ಲಿ ಅವ್ರನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೀನಿ. ಅದನ್ನು ಆದಷ್ಟು ರಿಯಲಿಸಮ್ ಆಗಿ ಇಟ್ಕೊಳ್ತೀನಿ ನಾನು. ಯಾಕಂದ್ರೆ ನನಗೆ ಅದು ಸಂತೋಷ ಕೊಡುತ್ತೆ. ನಾನು ಆ ಜಾಗದಲ್ಲಿದ್ದಲ್ಲಿ, ಈಗ ನಾನು ಇದೊಂದು ಮಾಡಿದ್ದೀನಿ. ಈಗ ಇದು ಕನಕಪುರದಲ್ಲಿ ಒಂದು ಸಣ್ಣ ಜಾಗ, ನಾನು ಅದು ನೋಡಿದಾಗ ನನಗನ್ಸುತ್ತೆ ನಾನು ಒಬ್ಬಳೇ ಇದನ್ನು ಎಂಜಾಯ್ ಮಾಡೋದಲ್ಲ, ಅದನ್ನು ನಾನೊಂದು ಪೇಂಟಿಂಗ್ ಮೂಲವಾಗಿ ಬೇರೆಯವ್ರಿಗೆಲ್ಲರಿಗೂ ಹಂಚಬೇಕು ಅಂತ ನೋಡ್ತೀನಿ ನಾನು. ಹಂಗಾಗಿ ನಾನು ನೇಚರ್ನೇ ಇಷ್ಟಪಡ್ತೀನಿ. ಐ ಆಮ್ ಅ ಗ್ರೇಟ್ ಲವರ್ ಆಫ್ ನೇಚರ್. ಸೊ